ಇವತ್ತು ನಾವು ನೀವೆಲ್ಲ ಬಹಳ ಪುಣ್ಯವಂತರು ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ ಅದೇ ಕಾಲದಲ್ಲಿ ನಮ್ಮ ನಿಮ್ಮೆಲ್ಲರ ನಾಯಕರಾದಂತ ಸಿದ್ದರಾಮಯ್ಯನವರು ಕೂಡ ಹುಟ್ಟು ಹಬ್ಬವನ್ನ ನಾವು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ ದೇಶಕ್ಕೂ ಸಂಭ್ರಮ ಕಾಂಗ್ರೆಸ್ಸಿಗರು ಸಂಭ್ರಮ ಸಿದ್ದರಾಮಯ್ಯನವ್ರಿಗೂ ಸಂಭ್ರಮ ನಿಮಗೂ ಸಂಭ್ರಮ ನಮಗೂ ಸಂಭ್ರಮ ನಮ್ಮ ಉದ್ದೇಶ ಈ ರಾಜ್ಯಕ್ಕೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸನೇ ಈ ದೇಶದ ಇತಿಹಾಸ ಸಿದ್ದರಾಮಯ್ಯನವರ ಅಧಿಕಾರ ನೀವು ನಾವೆಲ್ಲ ನೋಡಿದ್ದೇವೆ ಎರಡ್ ಸಾವಿರದ ಹದಿಮೂರನೇ ತಾರೀಕು ಶ್ರೀ ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ಸಿದ್ದರಾಮಯ್ಯವರನ್ನ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನೇಮಕವನ್ನು ಮಾಡಿದ್ರು ಅವರು ಬಸವಣ್ಣವರ ಹುಟ್ಟಿದ ದಿನ ಬಸವ ಜಯಂತಿ ದಿನ ಅಧಿಕಾರವನ್ನ ಜವಾಬ್ದಾರಿಯನ್ನ ತೆಗೆದುಕೊಂಡ್ರು ಬಸವಣ್ಣವರ ತತ್ವನೇ ಕಾಂಗ್ರೆಸ್ ಪಕ್ಷದ ತತ್ವ ಇದನ್ನು ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ ಅವರು ಅಧಿಕಾರ ತೆಗೆದುಕೊಂಡಾಗಿಂದ ಇಲ್ಲಿವರೆಗೂ ಈ ರಾಜ್ಯ ಕೊಟ್ಟಂತ ಕಾರ್ಯಕ್ರಮಗಳನ್ನ ಮೆಲುಕಾಕ್ಲಿಕ್ಕೆ ನಾವಿಲ್ಲಿದ್ದೇವೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ನಾನು ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವರು ವೇಣುಗೋಪಾಲ್ ಅವರಿದ್ದಾಗ ಸಿದ್ದರಾಮಯ್ಯನವರು ಇಂಥ ಸಂಭ್ರಮ ನಮ್ಮ ಅಭಿಮಾನಿಗಳು ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯ ಜೀ ಇಂಥ ಒಂದು ಪವಿತ್ರವಾದಂತ ಕಾರ್ಯಕ್ರಮಕ್ಕೆ ನಾನು ಬರ್ತೇನೆ ಅಂತ ಹೇಳಿ ಒಪ್ಪಿ ಇವತ್ತು ಬಂದಿದ್ದಾರೆ

ರಾಹುಲ್ ಗಾಂಧಿ ಅವರು ಮಾತಾಡಬೇಕು ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳಿ ನಿಮ್ಮ ಆಸೆ ನೀವೆಲ್ಲ ಕೂಡ ವಿಧಾನಸೌಧದ ಮೂರನೇ ಮೆಟ್ಲು ಮೇಲೆ ನಡ್ಕೊಂಡು ಓಡಾಡಬೇಕು ಅದಕ್ಕೆ ನಾವು ನೀವೆಲ್ಲರೂ ಕೂಡ ಈ ಭ್ರಷ್ಟ ಸರ್ಕಾರವನ್ನ ತಗಿಹಾಕ್ಲಿಕ್ಕೆ ಇವತ್ತು ಸಂಕಲ್ಪವನ್ನು ಮಾಡಬೇಕು ನಾವು ನೀವೆಲ್ಲ ಈ ಸರ್ಕಾರ ತೆಗಿತೀವಿ ತಾನೆ ಕೈ ಎತ್ತಿ ನೋಡೋಣ ಪ್ರತಿಜ್ಞೆ ಮಾಡ್ತಿರ್ತಾನೆ ಸಭಾಷ್ ಇದು ನಮ್ಮ ಉದ್ದೇಶ ಆಗಿರಬೇಕು ಸಿದ್ದರಾಮಯ್ಯನವರ ಕಾಲದಲ್ಲಿ ನಾವೆಲ್ಲ ಸ್ಟೇಜ್ ಮೇಲೆ ಕೂತಿರೋರೆಲ್ಲ ಮಂತ್ರಿಗಳಾಗಿ ಕೆಲಸ ಮಾಡಿದ್ದೇವೆ ನಮ್ಮ ಶಕ್ತಿ ನಿಮ್ಮ ಶಕ್ತಿ ನಮ್ಮ ಕಾರ್ಯಕ್ರಮ ಈ ದೇಶದ ಎಲ್ಲ ಬಡವರಿಗೆ ಕೊಟ್ಟಂತ ಕಾರ್ಯಕ್ರಮಗಳು ಪ್ರತಿಯೊಬ್ಬನೂ ಕೂಡ ಎಲ್ಲ ವರ್ಗಕ್ಕೆ ಅಧಿಕಾರ ತೆಗೆದುಕೊಂಡು ಒಂದೇ ಗಂಟೆಯಲ್ಲಿ ಈ ರಾಜ್ಯದ ಯಾರು ಕೂಡ ಬಡವ ಇರಬಾರದು ಅನ್ನೋದು ತೀರ್ಮಾನವನ್ನು ಯಾರು ನಾಯಕ ತೆಗೆದುಕೊಂಡಿದ್ದಾರೆ ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಾಯಕತ್ವದ ವಹಿಸಿದಂತ ನಮ್ಮ ನಾಯಕ ಆಗಿದ್ದಂತ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಸರ್ಕಾರದ ಕಾರ್ಯಕ್ರಮಗಳನ್ನೆಲ್ಲ ಮೆಲುಕಾಕಿದ್ದೀರಿ ಬಹಳ ಜನ ಮಾತಾಡಿದ್ದಾರೆ ರೈತರಿಗೆ ಕೊಟ್ಟಂತ ಕೃಷಿ ಭಾಗ್ಯ ರಸ್ತೆಗಳು ಕೈಗಾರಿಕೆ ನೀರಾವರಿಯಲ್ಲಿ ಮಾಡಿದಂಥ ಕೆಲಸ ನಾನು ವಿದ್ಯುತ್ ಮಂತ್ರಿ ಸಂದರ್ಭದಲ್ಲಿ ಏಳು ಗಂಟೆ ವಿದ್ಯುತ್ ನಾಲ್ಕು ಗಂಟೆ ಕೊಡ್ತಿರ್ಲಿಲ್ಲ ಇಡೀ ವಿಶ್ವದಲ್ಲೇ ಒಂದು ದೊಡ್ಡ ಸೋಲಾರ್ ಪಾರ್ಕ್ ಅನ್ನು ಮಾಡಿ ಇಡೀ ರಾಷ್ಟ್ರದ ಅಂತಾರಾಷ್ಟ್ರೀಯದ ವಿಶ್ವ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾವೆ ಅದಕ್ಕೆ ಕಾರಣ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದನ್ನ ನಾವೆಲ್ಲ ಗಮನದಲ್ಲಿಟ್ಕೊಳ್ಬೇಕು ಬರೀ ಸ್ಟೇಜ್ ಮೇಲೆ ಇರೋರು ನಾನು ಸಿದ್ದರಾಮಯ್ಯನವರು ಮಾತ್ರ ಈ ಸರ್ಕಾರ ತರಲಿಕ್ಕೆ ಸಾಧ್ಯ ಇಲ್ಲ ನೀವು ಕಾರ್ಯಕರ್ತರು ಮನ ಮನೆಗೆ ಹೋಗಿ ಈ ಭ್ರಷ್ಟ ಸರ್ಕಾರವನ್ನ ಕೀತ್ ಅಂತ ಅಂತೇಳಿ ಜನರಿಗೆ ನೀವು ಮನವರಿಕೆಯನ್ನು ಮಾಡಿಕೊಡ್ಬೇಕು ಇವತ್ತು ಎಪ್ಪತ್ತೈದು ವರ್ಷ ಕಳೆದಿದೆ ಮುಂದೆ ವರ್ಷ ಎಪ್ಪತ್ತಾರು ವರ್ಷ ಆಗ್ತದೆ ಈಗ ಹೋಗಿದ್ದೆಲ್ಲ ಇತಿಹಾಸ ಮುಂದಕ್ಕೆ ಬರೋದು ಭವಿಷ್ಯ ಆದ್ರೆ ಎಪ್ಪತ್ತೈದು ವರ್ಷ ನಿಮ್ಮ ಕೈಲಿದೆ ಈ ಎಪ್ಪತ್ತೈದನೇ ವರ್ಷದಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ವಿಧಾನಸೌಧದ ಮೇಲೆ ಆರಿಸಬೇಕು ಅದು ನಿಮ್ಮ ಸಂಕಲ್ಪ ಹದಿನೈದನೇ ತಾರೀಕು ಸೋನಿಯಾ ಗಾಂಧಿಯವರು ಸೋನಿಯಾ ಗಾಂಧಿಯವರು ಈ ದೇಶದ ಸ್ವಾತಂತ್ರ್ಯ ದಿನ ಆಚರಣೆ ಮಾಡಬೇಕು ಅಂತೇಳಿ ಸಂದೇಶ ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲಿ ನಾವೆಲ್ಲ ಸೇರಿ ಈ ರಾಷ್ಟ್ರ ಧ್ವಜ ಈ ರಾಷ್ಟ್ರ ಧ್ವಜವನ್ನ ಹಿಡಿದು ಹೆಜ್ಜೆ ಆಗ್ತಾ ಇದ್ದೇವೆ ಇಲ್ಲಿ ಯಾವ ರೀತಿ ಲಕ್ಷಾಂತ ಜನ ಬಂದಿದ್ದೀರಿ ಅದೇ ಜನ ಬಂದು ಬೆಂಗಳೂರಿನ ಸಂಗೊಳ್ಳಿ ರಾಯನ ಸರ್ಕಲ್ ಇಂದ ಹಿಡಿದು ನ್ಯಾಷನಲ್ ಕಾಲೇಜ್ ಮೈದಾನದವರೆಗೂ ಹೋಗಿ ಹೆಜ್ಜೆ ಹಾಕಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಬಂಧುಗಳೇ ಎಲ್ಲ ವರ್ಗದವ್ರನ್ನೂ ಸಂಘಟನೆ ಮಾಡಬೇಕು ಸಿದ್ದರಾಮಯ್ಯನ ಯಾವಾಗ ನೀವು ಹಿಂದುಳ ವರ್ಗ ನಾಯಕ ಅಂತ ಬಿಂಬಿಸಬೇಡಿ ಸರ್ವ ಜನಾಂಗಕ್ಕೂ ಸರ್ವ ಧರ್ಮಕ್ಕೂ ಸಿದ್ದರಾಮಯ್ಯವರು ನಾಯಕರು ಅನ್ನೋದನ್ನು ನೀವು ಮರೆಯಕ್ಕೆ ಹೋಗ್ಬೇಡಿ ಇದು ನಮ್ಮ ದೇಹ ಇವತ್ತು ಈ ಅವಕಾಶ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಬೆಳಕು ಬರ್ತಾ ಇದೆ ಅಧಿಕಾರದ ಲಕ್ಷ್ಮಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ ಹಳ್ಳಿಗಳಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡು ಒಟ್ಟುಗಾಗಿ ಇಟ್ಕೊಂಡು ಇತಿಹಾಸ ಸೃಷ್ಟಿ ಮಾಡಬೇಕು ಈ ಕೆಟ್ಟ ಸರ್ಕಾರ ಯುವಕರಿಗಾಗಿರೋ ಅನ್ಯಾಯ ರೈತರಿಗಾಗಿರೋಂಥ ಅನ್ಯಾಯ ಈ ಬಡವರಿಗಾಗಿರೋ ಅನ್ಯಾಯ ಎಲ್ಲ ವರ್ಗದವರಿಗೆ ಅನ್ಯಾಯ ಆಗಿದ್ದನ್ನ ಕೊನೆ ಕಾಣಬೇಕಾದ್ರೆ ಈ ಬಿ ಜೆ ಪಿ ಸರ್ಕಾರನ ಕಿತ್ತ ಹಾಕ್ಬೇಕು ಮಾತ್ರ ಈ ರಾಜ್ಯಕ್ಕೆ ನೆಮ್ಮದಿ ಅದಕ್ಕೆ ನೀವೆಲ್ಲ ಕೂಡ ಕಂಕಣಬೇಕು ನಾನು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರಿಗೆ ಉತ್ತಮವಾದಂಥ ಆರೋಗ್ಯ ಶಕ್ತಿ ನಿಮ್ಮನ್ನ ಸೇವೆ ಮಾಡುವಂಥ ಶಕ್ತಿ ಈ ರಾಜ್ಯಕ್ಕೆ ಬಲಿಷ್ಠವಾದಂಥ ಸೇವೆ ಮಾಡುವಂಥ ಶಕ್ತಿ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ನಾವೆಲ್ಲ ಅವರ ಮುಂದಾಳುತ್ವದಲ್ಲಿ ಒಟ್ಟಿಗೆ ಸೇರಿ ಕೆಲಸವನ್ನು ಮಾಡೋಣ ಕಾಂಗ್ರೆಸ್ ಪಕ್ಷ ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆಯನ್ನು ಅಂತ ಅಂತೇಳಿ ತೀರ್ಮಾನ ಮಾಡಿದೆ ಒಗ್ಗಟ್ಟಿನಿಂದ ದುಡಿಯೋಣ ಕಾಂಗ್ರೆಸ್ ತರೋಣ ಸೋನಿಯಾ ಗಾಂಧಿಯವ್ರನ್ನ ಕೈ ಬಲಪಡಿಸೋಣ ರಾಹುಲ್ ಗಾಂಧಿ ಅವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡೋಣ ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ನಿಮ್ಮೆಲ್ಲರೂ ಕೂಡ ಮತ್ತೆ ಶುಭ ಹಾರೈಸಿ ಸಿದ್ದರಾಮಯ್ಯನವ್ರಿಗೆ ಇನ್ನು ಹೆಚ್ಚಿಗೆ ಶಕ್ತಿ ನೀವು ಕೊಡಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ जय कांग्रेस पार्टी